ನಮಸ್ಕಾರ. ನೋಡಿ, ನಾನು ಕೋಲ್ಡ್ ಆಗೋದು ಯಾವ ಥರ ನಾವು ನೋಡ್ಕೊಳ್ಬೇಕು, ಯಾಕಂದರೆ ಮನೇಲಿ ಇರ್ತೀವಿ. ಏನಾದರೂ ಹುಷಾರಿಲ್ಲ ಅಂದರೆ ಕೋಲ್ಡ್ ಆಯಿತು, ಕೆಮ್ಮಾಯಿತು, ನೆಗಡಿ ಆಯಿತು ಆ ಥರ ಅಂದ್ಕೊಂಡು ನಾವು ಹಾಸ್ಪಿಟ್ಲಿಗೆ ಹೋದರೆ ಕೊರೋನಾ ಬಂದಿದೆ ಅಂತ ಹೇಳ್ತಾರೆ. ಅದಕ್ಕೆ ನೋಡಿ ನಾನು ಯಾವ ಥರ ಯೂಸ್ ಮಾಡ್ತೀನಿ ಅಂತ ನೀವು ನೋಡ್ಕೊಳ್ಳಿ ಫ್ರೆಂಡ್. ಈ ಥರ ಕುಕ್ಕರ್ ಇಡಬೇಕು. ಕುಕ್ಕರ್ ಇಟ್ಬಿಟ್ಟು ಆಮೇಲೆ ಈ ಥರ ನೀರು ಹಾಕಬೇಕು. ಇದರಲ್ಲಿ ಈ ಥರ ಇಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಫ್ರೆಂಡ್ ನೋಡಿ ಈ ಥರ ಕುಕ್ಕರ್ ಮುಚ್ಚಿಬಿಡ್ಬೇಕಾ. ಈ ಥರ ಮುಚ್ಚಿಬಿಟ್ಮೇಲೆ ಈ ಥರ ಸೀಟಿ ಇರುತ್ತಲ್ಲ, ಹೀಗೆ ಇಡಬೇಕು ಒಂದು ಸ್ವಲ್ಪ ಹವಾ ಬರೋ ಗಂಟ. ಆಮೇಲೆ ನೋಡಿ ಫ್ರೆಂಡ್, ಈ ಥರ ಬಿಸಿ ಆಗಿಬಿಟ್ಟಿದೆ ನೀರು. ಆವಾಗ ಇದು ವಿಜಿಲ್ ತೆಗೆದುಬಿಡ್ಬೇಕಾ. ನೋಡಿ ಈ ಥರ ಬರುತ್ತೆ, ಬಿಸಿ ಬರುತ್ತೆ. ಆವಾಗ ನಮ್ಮ ಮನೇಲಿ ಈ ಥರ ಇದೆ, ಹೋಲ್ಸಿದೆ. ಹೋಲ್ಸಿಲ್ಲಪ್ಪ ಅಂದರೆ ನೋಡಿ ಗಾಳಿ ಬರ್ತಾಯಿದೆ. ಈ ಥರ ನಿಮ್ಮ ಹತ್ರ ಇಲ್ಲ ಅಂದರೆ ನೋಡಿ, ನಾನು ಬಾಟ್ಲ್ ಕಟ್ ಮಾಡಿದ್ದೀನಾ, ಬಾಟ್ಲು ಇಡ್ಬೋದು. ಈ ಥರ ಇಟ್ಟರೆ ನೋಡಿ ಹವಾ ಬರುತ್ತೆ. ನೋಡಿ ಈ ಥರ ಬಿಸಿ ಬರುತ್ತೆ. ನಮಗೆ ಕೋಲ್ಡ್ ಆದಾಗ ಯಾವ ಥರ ಮಾಡಬೇಕು, ಹಾಸ್ಪಿಟ್ಲಿಗೆ ಹೋದ್ರೂ ಇದೇನೇ ಹೇಳ್ಕೊಡೋದು ಇವಾಗ. ಯಾಕಂದರೆ ಅದು ಬಂದಿದೆ, ಕೊರೋನಾ ಬಂದಿದೆ, ಇದು ಬಂದಿದೆ ಅಂತ ಹೇಳ್ತಾ ಇರ್ತಾರಲ್ಲ, ಅದಕ್ಕೆ ನಮ್ಮ ಸೇಫ್ಟಿ ನಾವು ಮನೆಯಲ್ಲೇ ನೋಡ್ಕೊಳ್ಬೋದಾ. ಈಗ ನೋಡಿ ಬಿಸಿ ಬರ್ತಾಯಿದೆ. ಇದು ಇಕ್ತಾ ಇದ್ದೀನಿ ನಾನು. ನೋಡಿ ಹೀಗೆ ಮುಖ ಇಟ್ಕೊಂಡು ಬಿಸಿ ಮಾಡ್ಕೊಂಡ್ಬಿಟ್ರೆ ಫೇಸು ಫ್ರೆಶ್ ಆಗಿರುತ್ತೆ, ಕೋಲ್ಡು ಎಲ್ಲ ಹೋಗ್ಬಿಡುತ್ತೆ, ತಲೆನೋವು ಹೋಗುತ್ತೆ, ತುಂಬ ಆರೋಗ್ಯವಾಗಿರ್ತೀವಿ ನಾವು. ಮನೆಯಲ್ಲೇ ಈ ಥರ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ ನೋಡಿ ಯಾವ ಥರ ಇರುತ್ತೆ ಅಂತ. ಈ ಥರ ಮಾಡಿಕೊಂಡ್ರೆ ಮನೇಲಿ ಎಷ್ಟು ಚೆನ್ನಾಗಿರುತ್ತೆ. ಹಾಸ್ಪಿಟ್ಲಿಗೆ ಹೋಗೋದೇ ಬೇಡ ನಾವು. ಕೋಲ್ಡ್ ಆಯಿತು, ಕೆಮ್ಮಾಯಿತು, ತಲೆನೋವು ಆಯಿತು ಅಂದರೆ ಈ ಥರ ಇಟ್ಕೊಂಡ್ಬಿಟ್ರೆ ಬಿಸಿಯಾಗಿ ಎಲ್ಲ ಹೋಗ್ಬಿಡುತ್ತೆ. ಒಂದು ಏನು ನೋಡಿ ಫ್ರೆಂಡ್, ಈ ಥರ ಹವೆ ತೊಗೊತಾ ಇದ್ದರೆ ಆರೋಗ್ಯವಾಗಿ ಇರ್ತೀವಿ ನಾವೇ ಮನೆಯಲ್ಲಿ. ನೋಡಿ ಬಿಸಿ ಈ ಥರ ನಾವೇ ಮಾಡ್ಕೊಳ್ಬೋದು. ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ ಪ್ಲೀಸ್.